Yes. Good evening, everyone. Okay, fine. So, some part technical issues in the, so the class was late. Okay. So, you know, kela ondu current affairs questions na nodana. So let others also join. Fine. Okay. Yes. Once again, good evening all. So, there are technical issues in the late ito. Yes, good evening. Shashiore, Jayalakshmi, Anuradha, and Vijayalakshmi. Fine. Okay. So in 30 seconds, wait, Mari. Let us start today's class. Okay. So once again, welcome to India's largest learning platform, that is Unacademy, and especially Karnataka PSC anta bandaga savirara students ee ondu benefits na padita idare. So neevu innu subscribe madilla nama Unacademy ge anta bandaga. So daya mari subscribe madi and adikiruvantaha ella benefits na neevu padiyabahudu. So now Unacademy subscription bagge yake maatadta idivi okay ano vishayavanna neevu nododadre because nama platform alli we have top educators so Karnataka BSc alli iruvantaha top educators nama Unacademy platform alli idare and we see nama Unacademy key features eno antandre you can learn live from the comfort of your home so nimma maneyinda neevu kalibodu jothege unlimited access iruvantadu and top educators nama platform alli idare and exhaustive syllabus coverage yavade ondu competitive exam anta bandaga syllabus cover madodu very important so complete syllabus cover maduvantadu you will nodabodu and regular doubt clearing sessions nadiyutte study material na kuda ee pdf format alli download maadkobodu okay fine so this is all about nama Unacademy so Unacademy features enu yake nama Unacademy join aagbeku annadike idu nimage answer okay so now regular aagi maduvanta classes youtube alli current affairs mcqs bagge nan class tokolta ideni adhe Unacademy platform alli nan tokolluvanta classes environment and current affairs matte history okay so ella classes na neevu attend aagbeku plus alli anta bandaga subscription important subscription maadbekadre nana referral code rita life na neevu balike maadi okay so that nimma subscription mele 10% nimge discount sigutte okay fine so let's start so ivattina class na now start maadana so first question anta bandre especially Karnataka related current affairs ke sambandha pattante mcqs na solve maadana सो निसार अहमद संबंध पटे स्टेटमेंट्स करेक्ट स्टेटमेंट ओके निसार अहमद वाज़ द चेयरपर्सन ऑफ 73rd अखिल भारत कन्नड साहित्य सम्मेलन निसार अहमद रवर 73ने अखिल भारत कन्नड साहित्य सम्मेलन अध्यक्षर ओके नेक्स्ट राज्य पंपा प्रशस्तियों अत्यंत साहित्य प्रशस्ति कूड़ा सो हाईएस्ट लिटररी अवार्ड आगे स्टेट पंपा अवार्ड आय्के सर आय्के करेक्ट ऑप्शन ओके सो नोड़ यार करेक्ट ऑप्शन को सो इले नोड़े सी एरू कूड़ा सर आगे आय्के नोड़ी बोथ द स्टेटमेंट्स आर करेक्ट ओके फाइन सो नेक्स्ट क्वेश्चन नोड़ यस वेरी गुड प्रकाश जयलक्ष्मी रेड्डी एंड शशि नेक्स्ट क्वेश्चन नोड़
Ministry of Rural Development and Panchayat Raj has taken up the works of watershed development and river rejuvenation under MNRG under which of the following project? ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವಾಲಯವು ಎಂಎನ್ಆರ್ಇಜಿ ಅಡಿಯಲ್ಲಿ ಜಲಾನಯನ ಪ್ರದೇಶಗಳನ್ನು ಅಭಿವೃದ್ಧಿ ಮತ್ತು ನದಿ ಪುನರ್ಯೌವನಗೊಳಿಸುವ ಕಾರ್ಯಗಳನ್ನು ಈ ಕೆಳಗಿನ ಯಾವ ಯೋಜನೆಯಲ್ಲಿ ಕೈಗೆತ್ತಿಕೊಂಡಿದೆ? ಜಲಧಾರೆ, ಜಲಗ್ರಾಮ, ಅಂತರ್ಜಲ ಚೇತನ ಅಥವಾ ಜಲಾಮೃತ? ಎಸ್, ಓಕೆ. ಸೊ ಇಲ್ಲಿ ನೋಡೋದಾದ್ರೆ, ಸೊ ಎಸ್ಪೆಷಲಿ ಯಾವ ಯೋಜನೆಯಲ್ಲಿ, ಸೊ ಇಲ್ಲಿ ಅಂತರ್ಜಲ ಚೇತನ ಸಿ ಇಸ್ ದ ಕರೆಕ್ಟ್ ಆಪ್ಷನ್ ಅಂತ ನೋಡ್ತೀವಿ. ಸೊ ಅಂತರ್ಜಲ ಚೇತನ ಸಿ ಈ ಒಂದು ಯೋಜನೆ ಅಡಿಯಲ್ಲಿ ಮಿನಿಸ್ಟ್ರಿ ಆಫ್ ರೂರಲ್ ಡೆವಲಪ್ಮೆಂಟ್ ಮತ್ತೆ ಪಂಚಾಯತ್ ರಾಜ್ ವಾಟರ್ ಶೆಡ್ ಡೆವಲಪ್ಮೆಂಟ್ ರಿಲೇಟೆಡ್ ಮತ್ತೆ ನದಿಗಳನ್ನ ಪುನರ್ಯೌವನಗೊಳಿಸುವಂತಹ ಕಾರ್ಯಗಳನ್ನ ಕೈಗೆತ್ತಿಕೊಂಡಿದೆ ಅಂತ ನೋಡ್ಬೋದು. ಅದು ಯಾವ ಯೋಜನೆ? ಅಂತರ್ಜಲ ಚೇತನ ಅಂತ ನಾವು ನೋಡ್ಬಹುದು. ಓಕೆ, ಫೈನ್. ನೆಕ್ಸ್ಟ್ ಕ್ವೆಶನ್ ನೋಡೋಣ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಒಂದು ಇನಿಷಿಯೇಟಿವ್ ನ ಲಾಂಚ್ ಮಾಡಿದೆ. ಏನಂತಂದ್ರೆ, ಬೆಂಗಳೂರಲ್ಲಿ ಇರುವಂತವ್ರು ಓಕೆ ಅವರು ಬ್ಲಡ್ ಆಕ್ಸಿಜನ್ ಲೆವೆಲ್ಸ್ ನ ಓಕೆ ಯಾವ ಇನಿಷಿಯೇಟಿವ್ ಕೆಳಗೆ ಅವ್ರು ಮಾನಿಟರ್ ಮಾಡ್ಕೋಬಹುದು? ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಈ ಕೆಳಗಿನ ಯಾವ ಉಪಕ್ರಮದ ಅಡಿಯಲ್ಲಿ ರಕ್ತದ ಆಮ್ಲಜನಕದ ಮಟ್ಟವನ್ನ ಮೇಲ್ವಿಚಾರಣೆ ಮಾಡಲು ಅನುವು ಮಾಡಿಕೊಡುತ್ತದೆ? ಪ್ರಾಣ ಉಳಿಸಿ, ಉಸಿರು, ಪ್ರಾಣವಾಯು ಅಥವಾ ಜೀವನವಾಯು? ಎಸ್, ಯಾವ ಯೋಜನೆ? ಬಿಬಿಎಂಪಿ, ಆಕ್ಸಿಜನ್ ಲೆವೆಲ್ಸ್ ನ ಮಾನಿಟರ್ ಮಾಡಕ್ಕೆ. ಎಸ್, ವೆರಿ ಗುಡ್ ಸಂಜೀವ್ ಅವರೇ, ಇಟ್ ಇಸ್ ಪ್ರಾಣವಾಯು. ಸಿ ಇಸ್ ದ ಕರೆಕ್ಟ್ ಆಪ್ಷನ್ ಅಂತ ನೋಡ್ತೀವಿ. ಓಕೆ, ಸೊ ಪ್ರಾಣವಾಯು ಸಿ ಇಸ್ ದ ಕರೆಕ್ಟ್ ಆಪ್ಷನ್. ಎಸ್, ಜಯಲಕ್ಷ್ಮಿ, ಪ್ರೇಮ, ಸಂಜೀವ್, ಕರೆಕ್ಟ್. ಫೈನ್. ಸೊ ಇರೋಂಥ 20 ಜನದ್ರಲ್ಲಿ ನನಗೆ ಬರೀ 4 or 5 ಆನ್ಸರ್ಸ್ ಅಷ್ಟೇ ಬರ್ತಾ ಇದೆ. ದಯಮಾಡಿ ಎಲ್ಲರೂ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಓಕೆ, ಸೊ ಗೆಸ್ ಮಾಡಿ, ಲೈಕ್ ಆನ್ಸರ್ ಗೊತ್ತಿಲ್ಲ ಅಂದ್ರೂ ಕೂಡ ಗೆಸ್ ಮಾಡೋಕ್ಕೆ ಟ್ರೈ ಮಾಡಿ. ಫೈನ್. ನೆಕ್ಸ್ಟ್, ರೀಸೆಂಟ್ಲಿ ಇನ್ ಕರ್ನಾಟಕ ದ ಇಂಡಿಯನ್ ಗ್ರೇ ವೋಲ್ಫ್ ಇಸ್ ಫೌಂಡ್. ಇತ್ತೀಚೆಗೆ ಕರ್ನಾಟಕದಲ್ಲಿ ಭಾರತೀಯ ಬೂದುತೋಳವು ಎಲ್ಲಿ ಕಂಡು ಬರುತ್ತದೆ? ಫಾರ್ ದ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಬೂದುತೋಳ, ಇಂಡಿಯನ್ ಗ್ರೇ ವುಲ್ಫ್ ನ ಇಂಡಿಯನ್ ಗ್ರೇ ವುಲ್ಫ್ ಕಾಣಿಸಿಕೊಂಡಿದೆ? ಮೈಸೂರ್, ಚಾಮರಾಜನಗರ್, ಬಳ್ಳಾರಿ ಅಥವಾ ತುಮಕೂರು? ಎಸ್, ಎಲ್ಲರೂ ಆನ್ಸರ್ ಮಾಡಬೇಕು. ಸೊ 19 ಮೆಂಬರ್ಸ್ ಆರ್ ವಾಚಿಂಗ್ ದಿಸ್ ಕ್ಲಾಸ್. ಓಕೆ, ಸೊ 22 ಮೆಂಬರ್ಸ್ ಆರ್ ವಾಚಿಂಗ್ ದಿಸ್ ಕ್ಲಾಸ್. ಫೈನ್. ಯಾವ ಪ್ರದೇಶ? ಮೈಸೂರ್, ಚಾಮರಾಜನಗರ, ಬಳ್ಳಾರಿ, ತುಮಕೂರು? ಎಸ್, ವೆರಿ ಗುಡ್ ಜಯಲಕ್ಷ್ಮಿ ಮತ್ತೆ ಭಾಗ್ಯಶ್ರೀ. ಸೊ ಚಾಮರಾಜನಗರದಲ್ಲಿ ಇತ್ತೀಚೆಗೆ ರೀಸೆಂಟ್ಲಿ ಮೇ ಮಂತ್ ಅಲ್ಲಿ ಈ ಒಂದು ಇಂಡಿಯನ್ ಗ್ರೇ ವುಲ್ಫ್ ಏನಿದೆ, ಓಕೆ, ಸೊ ಇಂಡಿಯನ್ ಗ್ರೇ ವುಲ್ಫ್ ನ ಲೈಕ್ ಕಂಡಿರುವಂತದ್ದನ್ನ ನಾವಲ್ಲಿ ನೋಡಬಹುದು. ಓಕೆ, ಭಾರತೀಯ ಬೂದು ತೋಳವನ್ನ ಚಾಮರಾಜನಗರದಲ್ಲಿ ನಾವು ನೋಡಿದ್ವಿ. ಓಕೆ, ನೆಕ್ಸ್ಟ್ ಕ್ವೆಶನ್ ನೋಡೋಣ. ದ ಮೊಬೈಲ್ ಲ್ಯಾಬ್ ನೇಮ್ಡ್ ಪರಾಕ್ ಫಾರ್ ಕೋವಿಡ್ ಟೆಸ್ಟ್ ಇಸ್ ರೀಸೆಂಟ್ಲಿ ಲಾಂಚ್ಡ್ ಬೈ. ಕೋವಿಡ್ ಪರೀಕ್ಷೆಗಾಗಿ ಪರಾಕ್ ಹೆಸರಿನ ಮೊಬೈಲ್ ಲ್ಯಾಬ್ ಅನ್ನ ಇತ್ತೀಚೆಗೆ ಯಾರಿಂದ ಪ್ರಾರಂಭಿಸಲಾಗಿದೆ? CSIR, ಕೌನ್ಸಿಲ್ ಆಫ್ ಸೈಂಟಿಫಿಕ್ ಅಂಡ್ ಇಂಡಸ್ಟ್ರಿಯಲ್ ರಿಸರ್ಚ್, DRDO, ಇಂಡಿಯನ್ ಮೆಡಿಕಲ್ IMR, IISc ಬ್ಯಾಂಗ್ಳೂರ್? ಪರಾಗ್ ಅನ್ನ ಮೊಬೈಲ್ ಲ್ಯಾಬ್ ಕೋವಿಡ್ ಪರೀಕ್ಷೆಗಾಗಿ ಇತ್ತೀಚೆಗೆ ಯಾರು ಪ್ರಾರಂಭಿಸಿದ್ದಾರೆ? ಎಸ್, ವಿಜಯಕುಮಾರ್, ರೆಡ್ಡಿ, ಅಭಿಷೇಕ್, ಓಕೆ, ಮುರಳೀಧರ್. ಸೊ ಬಿ ಇಸ್ ದ ಕರೆಕ್ಟ್ ಆಪ್ಷನ್, DRDO. ಓಕೆ, ಸೊ DRDO ಅನ್ನೋದು ಸರಿಯಾಗಿರುವಂತಹ ಆಯ್ಕೆ. ಸೊ ಮೊಬೈಲ್ ನೇಮ್ಡ್ ಪರಾಕ್ ಕೋವಿಡ್ ಟೆಸ್ಟ್ಗಾಗಿ. ಓಕೆ, ಬಿ, DRDO ಇಸ್ ದ ಕರೆಕ್ಟ್ ಆಪ್ಷನ್. ಓಕೆ, ನೆಕ್ಸ್ಟ್ ಕ್ವೆಶನ್ ನೋಡೋಣ. ಸೊ ವೆರಿ ಇಂಪಾರ್ಟೆಂಟ್ ಕ್ವೆಶನ್, ಎತ್ತಿನಹೊಳೆ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂತೆ. ಸೊ ಎತ್ತಿನಹೊಳೆ ಪ್ರಾಜೆಕ್ಟ್ ಇಸ್ ಬೇಸ್ಡ್ ಆನ್ ರಿಪೋರ್ಟ್ ಸಬ್ಮಿಟೆಡ್ ಬೈ ಕಮಿಟಿ ಡಾಕ್ಟರ್ GS ಪರಮಶಿವಯ್ಯ.
ಡಾಕ್ಟರ್ ಜಿ ಎಸ್ ಪರಮಶಿವಯ್ಯ ನೇತೃತ್ವದ ಸಮಿತಿ ಸಲ್ಲಿಸಿದ ವರದಿ ಆಧರಿಸಿದೆ ಈ ಒಂದು ಎತ್ತಿನ ಹೊಳೆ ಯೋಜನೆ. ಓಕೆ, ಇಟ್ ಎಂಟೇಲ್ಸ್ ಡ್ರಾಯಿಂಗ್ ವಾಟರ್ ಫ್ರಮ್ ಈಸ್ಟ್ ಫ್ಲೋಯಿಂಗ್ ರಿವರ್ಸ್ ಇನ್ ವೆಸ್ಟರ್ನ್ ಘಾಟ್ಸ್. ಇದು ಪಶ್ಚಿಮ ಘಟ್ಟದಲ್ಲಿ ಪೂರ್ವಕ್ಕೆ ಹರಿಯುವ ನದಿಯಿಂದ ನೀರನ್ನ ಸೆಳೆಯುತ್ತದೆ ಈ ಒಂದು ಯೋಜನೆ. ಓಕೆ, ಯಾವುದು ಸರಿಯಾಗಿರುವಂತಹ ಆಯ್ಕೆ? ಎಸ್, ಲೆಟ್ಸ್ ಸೀ ಯಾರು ಕರೆಕ್ಟ್ ಆಪ್ಷನ್ ಕೊಡ್ತಾರೆ. ಎತ್ತಿನ ಹೊಳೆ ಯೋಜನೆ. ಸೊ ಇದನ್ನ ಎಲ್ರು ಕೇಳೇ ಇರ್ತೀರಾ, ಎಲ್ರಿಗೂ ಗೊತ್ತಿರುವಂತ ಯೋಜನೆ. ಫೈನ್, ಯಾವ ಆಯ್ಕೆ ಸರಿಯಾಗಿದೆ? ಎಸ್, ವೆರಿ ಗುಡ್ ಮಂಜುಶ್ರೀ, ಪ್ರಕಾಶ್. ಓಕೆ, ಇನ್ನು ಯಾರಾದ್ರು? ಫೈನ್. ಸೊ ಇಲ್ಲಿ ನೋಡ್ಬೇಕಾದ್ರೆ ಒಂದು ಮಾತ್ರ ಸರಿಯಾಗಿರುವಂತಹ ಆಯ್ಕೆ. ಸೊ ಎತ್ತಿನ ಹೊಳೆ ಯೋಜನೆ ಅಂತ ಬಂದಾಗ ಡಾಕ್ಟರ್ ಪರಮಶಿವಯ್ಯ ಸಮಿತಿ ಆರ್ ಪರಮಶಿವಯ್ಯ ಕಮಿಟಿ ಅಂತ ನೋಡ್ತೀವಿ. ಇಲ್ಲಿ ಪೂರ್ವಕ್ಕೆ ಹರಿಯುವ ನದಿಯಿಂದ ಅಲ್ಲ, ಪಶ್ಚಿಮಕ್ಕೆ, ವೆಸ್ಟ್ ಫ್ಲೋಯಿಂಗ್ ರಿವರ್ಸ್. ಓಕೆ, ಸೊ ವೆಸ್ಟ್ ಫ್ಲೋಯಿಂಗ್ ರಿವರ್ಸ್ ಇಂದ ನಾವು ಈ ಒಂದು ಯೋಜನೆಗೆ ನೀರನ್ನ ಬಳಕೆ ಮಾಡ್ತೀವಿ. ಓಕೆ, ವೆಸ್ಟ್ ಫ್ಲೋಯಿಂಗ್ ರಿವರ್ಸ್, ಪಶ್ಚಿಮಕ್ಕೆ ಹರಿಯುವ ನದಿಗಳು ಪೂರ್ವಕ್ಕೆ ಹರಿಯುವ ನದಿಗಳಲ್ಲ. ಹಾಗಾಗಿ ಎರಡನೇ ಆಯ್ಕೆ ತಪ್ಪಾಗಿರುವಂತ ಆಯ್ಕೆ, ಮೊದಲನೇದು ಮಾತ್ರ ಸರಿಯಾಗಿರುವಂತ ಆಯ್ಕೆ. ಓಕೆ, ಕ್ಲಿಯರ್? ನಿಮ್ಗೆ ಅರ್ಥ ಆಗ್ತಿದ್ಯಾ? ಓಕೆ, ಸೊ ನೆಕ್ಸ್ಟ್ ಕ್ವೆಶನ್ ನೋಡೋಣ. Who is considered as a father of political unrest in princely Mysore? Okay, so ರಾಜಮನೆತನದ ಮೈಸೂರಿನಲ್ಲಿ, ಪ್ರಿನ್ಸ್ಲಿ ಮೈಸೂರಲ್ಲಿ ರಾಜಕೀಯ ಅಶಾಂತಿಯ ಪಿತಾಮಹ ಎಂದು ಯಾರು ಪರಿಗಣಿಸಲ್ಪಡುತ್ತಾರೆ? ಫಾದರ್ ಆಫ್ ಪೊಲಿಟಿಕಲ್ ಅನ್ರೆಸ್ಟ್ ಪ್ರಿನ್ಸ್ಲಿ ಮೈಸೂರ್. ಪ್ರಿನ್ಸ್ಲಿ ಮೈಸೂರಲ್ಲಿ, ಎಸ್, ಮೈಸೂರ್ ಪ್ರಿನ್ಸ್ಲಿ ಸ್ಟೇಟ್ ಇರ್ಬೇಕಾದ್ರೆ ರಾಜಕೀಯ ಅಶಾಂತಿಯ ಪಿತಾಮಹ ಎಂದು ಯಾರು ಪರಿಗಣಿಸಲ್ಪಡುತ್ತಾರೆ? ಕೃಷ್ಣಮೂರ್ತಿ, ಜಯಸಿಂಹ, ಶಿವಣ್ಣ, ರಾಮಚಂದ್ರ ರಾವ್. ಫಾದರ್ ಆಫ್ ಪೊಲಿಟಿಕಲ್ ಅನ್ರೆಸ್ಟ್. ಓಕೆ, ಲೆಟ್ಸ್ ಸಿ, ಇನ್ನು ಯಾರಾದ್ರು? 23 ಮೆಂಬರ್ಸ್ ಇದ್ದೀರಾ, ಇದರಲ್ಲಿ ಬರೀ 3 ಆನ್ಸರ್ಸ್ ಬಂದಿದೆ. ಓಕೆ, ಸೊ ವೆರಿ ಗುಡ್ ರಾಜು ಅವರೇ, ವಿಜಯ್ ಕುಮಾರ್, ನಾಟ್ ವಿಜಯ್ ಕುಮಾರ್, ಅಭಿಷೇಕ್, ರಾಜು, ಭಾರತಿ, ಮುರಳೀಧರ್, ಪ್ರಕಾಶ್, ನೀವೆಲ್ಲರೂ ಸರಿಯಾಗಿರುವಂತ ಆಯ್ಕೆ ಕೊಟ್ಟಿದ್ದೀರಾ. ವೆರಿ ಗುಡ್, ರಾಮಚಂದ್ರ ರಾವ್ ಅವ್ರನ್ನ ಫಾದರ್ ಆಫ್ ಪೊಲಿಟಿಕಲ್ ಅನ್ರೆಸ್ಟ್ ಪ್ರಿನ್ಸ್ಲಿ ಮೈಸೂರು ಸ್ಟೇಟ್ ಅಂತ ನೋಡ್ತೀವಿ. ಇವರು ಫ್ರೀಡಮ್ ನ್ಯಾಷನಲ್ ಮೂವ್ಮೆಂಟ್ ಅಲ್ಲಿ, ಫ್ರೀಡಮ್ ಮೂವ್ಮೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿರುವಂತಹ ವ್ಯಕ್ತಿ ಅಂತ ನಾವಿಲ್ಲಿ ನೋಡಬಹುದು. ರಾಮಚಂದ್ರ ರಾವ್ ಇಸ್ ದ ಕರೆಕ್ಟ್ ಆಪ್ಷನ್. ಓಕೆ, ಡಿ. ನೆಕ್ಸ್ಟ್ ಕ್ವೆಶನ್ ನೋಡೋಣ. ಸೊ ಬದನೌಲು ಖಾದಿ ಪ್ರೊಡಕ್ಷನ್ ಸೆಂಟರ್ ಯಾವ ಸ್ಥಳದಲ್ಲಿ ಇದೆ? ಯಾಕೆ ಈ ಕ್ವೆಶನ್ ಅಂತ ಬಂದ್ರೆ, ಕೊರೋನಾ ಲಾಕ್ಡೌನ್ ನಂತರ ಈ ಒಂದು ಖಾದಿ ಸೆಂಟರ್ನ ಮತ್ತೆ ಓಪನ್ ಮಾಡಲಾಗಿದೆ. ಓಕೆ, ಸೊ ಇದು ನ್ಯಾಷನಲ್ ಮೂವ್ಮೆಂಟ್ ಇಂದ, ಇಂಡಿಪೆಂಡೆನ್ಸ್ ಟೈಮ್ ಇಂದ ಇರುವಂತಹ ಖಾದಿ ಉತ್ಪಾದನಾ ಕೇಂದ್ರ ಇದು. ಸೊ ಹಾಗಾಗಿ ನ್ಯೂಸ್ ಅಲ್ಲಿದೆ. ಈ ಒಂದು ಬದ್ನವಲು ಖಾದಿ ಪ್ರೊಡಕ್ಷನ್ ಸೆಂಟರ್ ಅಂತ ಬಂದ್ರೆ ಎಲ್ಲಿದೆ? ಬೆಂಗಳೂರು ರೂರಲ್, ಶಿವಮೊಗ್ಗ, ಉಡುಪಿ ಅಥವಾ ಮೈಸೂರು? ಎಸ್, ಸೊ ಕರೆಕ್ಟ್ ಆಪ್ಷನ್ ವಿಜಯ್ ಕುಮಾರ್, ಎಸ್, ಅಂಡ್ ಜಯಲಕ್ಷ್ಮಿ. ಸೊ ಮೈಸೂರಲ್ಲಿದೆ. ಓಕೆ, ಈ ಖಾದಿ ಪ್ರೊಡಕ್ಷನ್ ಸೆಂಟರ್ ಮೈಸೂರಲ್ಲಿದೆ. ಇದನ್ನ ಮತ್ತೆ ಲಾಕ್ಡೌನ್ ನಂತರ ತಿರುಗಿ ಓಪನ್ ಮಾಡಿ ಅಲ್ಲಿ ವರ್ಕ್ ಸ್ಟಾರ್ಟ್ ಆಗಿರುವಂತದನ್ನ ನೋಡ್ಬೋದು. ಹಾಗಾಗಿ ಇದು ನ್ಯೂಸ್ ಅಲ್ಲೇನೆ ಇದ್ದು. ಯಾಕೆ ನ್ಯೂಸ್ ಅಲ್ಲಿದೆ ಅಂತಂದ್ರೆ, ಇದು ಫ್ರೀಡಮ್ ಮೂವ್ಮೆಂಟ್ ಇಂದ ಕೂಡ, ಸೊ ಸ್ವರಾಜ್ ಈ ಒಂದು ಸ್ವದೇಶಿ ಮೂವ್ಮೆಂಟ್ ಇಂದ ಕೂಡ ಈ ಒಂದು ಖಾದಿ ಪ್ರೊಡಕ್ಷನ್ ಸೆಂಟರ್ ಇರುವಂತದನ್ನ ನಾವು ನೋಡಬಹುದು. ಸೊ ಮೈಸೂರು ಇಸ್ ಅ ಕರೆಕ್ಟ್ ಆಪ್ಷನ್. ಓಕೆ, ನೆಕ್ಸ್ಟ್. Which of the below classical musician has the title of Ubhayagana Vidushi? ಕೆಳಗಿನ ಯಾವ ಶಾಸ್ತ್ರೀಯ ಸಂಗೀತಗಾರರಿಗೆ ಉಭಯಗಾನ ವಿದುಷಿ ಶೀರ್ಷಿಕೆ ಇದೆ?
ಶ್ಯಾಮಲಾ ಭಾವೆ, ಸುಮಾ ಸಿಂಧೂರ, ಬೆಂಗಳೂರು ನಾಗರತ್ನಮ್ಮ, ಗಂಗೂಬಾಯ್ ಹಂಗಲ್. ಎಸ್, ಉಭಯಗಾನ ವಿದೂಷಿ. ಯಾರನ್ನ ಕರಿತೀವಿ? ಶ್ಯಾಮಲಾ ಭಾವೆ, ಸುಮಾ ಸಿಂಧೂರ, ಬೆಂಗಳೂರು ನಾಗರತ್ನಮ್ಮ, ಗಂಗೂಬಾಯ್ ಹಂಗಲ್. ಎಸ್, ಓಕೆ. ಇನ್ನು ಯಾರಾದ್ರೂ? ಓಕೆ, ಸೊ ಎ ಯಾರೆಲ್ಲ ಕೊಟ್ಟಿದ್ದೀರಾ? ದಟ್ ಇಸ್ ಕರೆಕ್ಟ್ ಆಪ್ಷನ್. ಸೊ ಶ್ಯಾಮಲಾ ಭಾವೆ ಅವರನ್ನ ಏನಂತಂದ್ರೆ, ಸೊ ಉಭಯಗಾನ ವಿದೂಷಿ ಅಂತ ನಾವು ಕರಿತೀವಿ. ಓಕೆ, ಸೊ ಶ್ಯಾಮಲಾ ಭಾವೆ, ಸೊ ಮೇ ಮಂತ್ ಅಲ್ಲಿ ಅವರ ಡೆತ್ ಆಯ್ತು. ಸೊ ಹಾಗಾಗಿ ನ್ಯೂಸ್ ಅಲ್ಲಿ ಇರುವಂತಹದ್ದ ನಾವು ನೋಡಬಹುದು. ಓಕೆ, ಸೊ ವೋಕಲಿಸ್ಟ್, ರಿನೌಂಡ್ ವೋಕಲಿಸ್ಟ್ ಅಂತ ನೋಡ್ತೀವಿ. ಅವರಿಗೆ ಬೆಸ್ಟ್ ಟೈಟಲ್ ಅಂತ ಬಂದ್ರೆ, ಸೊ ಉಭಯಗಾನ ವಿದೂಷಿ ಅಂತ ನಾವು ಅವರನ್ನ ಕರಿತೀವಿ. ಎ ಇಸ್ ದ ಕರೆಕ್ಟ್ ಆಪ್ಷನ್. ಇವರ ಡೆತ್ ಮೇ 22ಗೆ ಆಗಿದೆ. ಓಕೆ, ನೆಕ್ಸ್ಟ್ ಕ್ವೆಶನ್ ನೋಡೋಣ. ಕನ್ಸಿಡರ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ಸ್ ರಿಗಾರ್ಡಿಂಗ್ ಕರ್ನಾಟಕ ಸ್ಟೇಟ್ ಡಿಸಾಸ್ಟರ್ ಮಿಟಿಗೇಷನ್ ಫಂಡ್. ಕರ್ನಾಟಕ ರಾಜ್ಯ ವಿಪತ್ತು ತಗ್ಗಿಸುವ ನಿಧಿಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಸೊ ನಾಳೆ 6:30ಗೆ ಇರುತ್ತೆ ಅಭಿಷೇಕ್ ಅವರೇ. ಸೊ ಇವತ್ತು ಸ್ವಲ್ಪ ಟೆಕ್ನಿಕಲ್ ಎರರ್ ಇಂದ ಲೈವ್ ಸ್ಟ್ರೀಮಿಂಗ್ ಆಗ್ತಾ ಇರಲಿಲ್ಲ, ಹಾಗಾಗಿ ಲೇಟ್ ಆಯಿತು. ಓಕೆ, ಸೊ ಇಲ್ಲಿ ಕರ್ನಾಟಕ ರಾಜ್ಯ ವಿಪತ್ತು ತಗ್ಗಿಸುವ ನಿಧಿಗೆ ಸಂಬಂಧಪಟ್ಟಂತೆ ಎರಡು ಹೇಳಿಕೆಗಳಿದೆ. ಸೊ ಮೊದಲನೇ ಹೇಳಿಕೆ ಏನು ಅಂತಂದ್ರೆ, ಇದು 5 ವರ್ಷಗಳ ದೃಷ್ಟಿಕೋನ ಯೋಜನೆ ಆಗಿರುತ್ತದೆ. ಸೊ ದಿಸ್ ಇಸ್ 5 ಇಯರ್ಸ್ ಪ್ಲಾನ್ ಇರುವಂತಹ ಸ್ಕೀಮ್. ಈ ಯೋಜನೆಯು ರಚನಾತ್ಮಕ ಮತ್ತು ರಚನೇತರ ಕೃತಿಗಳಿಗೆ ಒಳಗೊಂಡಿದೆ. ಓಕೆ, ಇದರಲ್ಲಿ ಸ್ಟ್ರಕ್ಚರಲ್ ಮತ್ತೆ ನಾನ್ ಸ್ಟ್ರಕ್ಚರಲ್ ವರ್ಕ್ಸ್ ನ ಇನ್ಕ್ಲೂಡ್ ಮಾಡಲಾಗಿರುವಂತದ್ದು ಈ ಒಂದು ಫಂಡ್. ಓಕೆ, ಯಾವ ಆಪ್ಷನ್ ಕರೆಕ್ಟ್ ಆಗಿರುವಂತಹ ಆಪ್ಷನ್? ಎಸ್, ಸೊ ಸ್ಟ್ರಕ್ಚರ್. ಸೊ ಒಂದು ಡಿಸಾಸ್ಟರ್ಗೆ ಸಂಬಂಧಪಟ್ಟಂತೆ ಸ್ಟ್ರಕ್ಚರಲ್ ಅಂತ ಬಂದಾಗ ಏನಾದ್ರೂ ಕಟ್ಟಡಗಳಾಗಿರ್ಬೋದು ಅಥವಾ ಏನೇ ಒಂದು ಡ್ಯಾಮೇಜ್ ವರ್ಕ್ ಏನಿದೆ, ಆ ಒಂದು ಫಂಡ್ ಯೂಸ್ ಮಾಡಿಕೊಂಡು ಆ ಡ್ಯಾಮೇಜ್ ರಿಲೇಟೆಡ್ ವರ್ಕ್ ನ ಮಾಡ್ತಾರೆ. ಅಂಡ್ ನಾನ್ ಸ್ಟ್ರಕ್ಚರಲ್ ವರ್ಕ್ಸ್ ನ ಕೂಡ ಮಾಡುವಂತದ್ ನೋಡ್ಬೋದು. ಈ ಹಿಯರ್ ಬೋತ್ ಆರ್ ಕರೆಕ್ಟ್, ಎರಡು ಕೂಡ ಸರಿಯಾಗಿರುವಂತಹ ಆಯ್ಕೆಗಳು. ಸಿ, ಬೋತ್ ಆರ್ ಕರೆಕ್ಟ್ ಆಪ್ಷನ್ಸ್. ಓಕೆ, ಎರಡು ಕೂಡ ಸರಿಯಾಗಿರುವಂತಹ ಆಯ್ಕೆಗಳು. ಫೈನ್, ಸ್ಟೇಟ್ ಡಿಸಾಸ್ಟರ್ ಮಿಟಿಗೇಷನ್ ಫಂಡ್. ನೆಕ್ಸ್ಟ್, ಅರ್ಕ ರಕ್ಷಕ್, ಅರ್ಕ ಮೇಘನ, ಅರ್ಕ ಕಲ್ಯಾಣ, ಅರ್ಕ ಪ್ರಸನ್, ಅರ್ಕ ಅರ್ಜುನ್. ಸೊ ಇವೆಲ್ಲ ನಾವು ಇತ್ತೀಚೆಗೆ ನ್ಯೂಸ್ ಅಲ್ಲಿ ನೋಡ್ತಾ ಇದ್ದೀವಿ. ಇವು ಏನು? ಓಕೆ, ಸೊ ಇತ್ತೀಚೆಗೆ ಹೆಚ್ಚಾಗಿ ಸುದ್ದಿಗಳಲ್ಲಿ ಕಂಡು ಬರುತ್ತವೆ ಅರ್ಕ ರಕ್ಷಕ್, ಅರ್ಕ ಮೇಘನ, ಅರ್ಕ ಕಲ್ಯಾಣ್. ಇವು ಯಾವುವು? ಇವು ಆಯುರ್ವೇದಿಕ್ ಮೆಡಿಸಿನ್ಸ್ ಅಥವಾ ವೆಜಿಟೇಬಲ್ಸ್ ಕ್ರಾಪ್ ವೆರೈಟೀಸ್, ತರಕಾರಿಗಳ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್, ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಥವಾ ಅಮರಾವತಿ ನದಿಯ ಡಿಫ್ರೆಂಟ್ ಡಿಫ್ರೆಂಟ್ ರಿವ್ಯೂಲೆಟ್ಸ್ ಅಂತ ನೋಡ್ತೀವಿ. ಯಾವ ಎಸ್ ಯಾರಾದ್ರೆ ಹೇಳ್ಬೋದಾ? ಔಟ್ ಆಫ್ 29 ಅಲ್ಲಿ 5 ರೆಸ್ಪಾನ್ಸಸ್ ಇದೆ. ಓಕೆ, ಸೊ ಇಲ್ಲಿ ಕರೆಕ್ಟ್ ಆಪ್ಷನ್ ಅಂತ ಬಂದ್ರೆ ಇವು ವೆಜಿಟೇಬಲ್ ಕ್ರಾಪ್ ವೆರೈಟೀಸ್. ಓಕೆ, ವೆಜಿಟೇಬಲ್ ಕ್ರಾಪ್ ವೆರೈಟೀಸ್ ಇವೆಲ್ಲ ಇತ್ತೀಚೆಗೆ ನ್ಯೂಸ್ ಅಲ್ಲಿ ಕಂಡು ಬರುವಂತಹ ಈ ಎಲ್ಲಾ ವೆರೈಟೀಸ್ ಏನಿದೆ ವೆಜಿಟೇಬಲ್ ಕ್ರಾಪ್ ವೆರೈಟೀಸ್ ಅಂತ ನೋಡ್ತೀವಿ. ಬಿ ಇಸ್ ದ ಕರೆಕ್ಟ್ ಆಪ್ಷನ್. ಓಕೆ, ಸೊ ಜಸ್ಟ್ ವೇಟ್, ಇನ್ನೂ ಕ್ವೆಶನ್ಸ್ ಇದೆ. ಸೊ ಈಗ ದಟ್ ಇಸ್ 29th ಸೆಪ್ಟೆಂಬರ್ಗೆ ಒಂದು ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ, FDA SDA ಬ್ಯಾಚ್ ಕೋರ್ಸ್, ಎಸ್ಪೆಷಲಿ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೆ ಎಂಟೈರ್ FDA SDA ಬ್ಯಾಚಸ್ ನ ಕವರ್ ಮಾಡುವಂತಹ ಕೋರ್ಸ್. ಓಕೆ,
ಆಮೇಲೆ ಒಂದು ವರ್ಷದ ಕೆ ಎಸ್ ಪ್ರಿಲಿಮ್ಸ್ ಮತ್ತೆ ಮೇನ್ಸ್ ಕನ್ನಡ ಮೀಡಿಯಂ ಬ್ಯಾಚ್ 30th September ಹೊಸ ಬ್ಯಾಚ್ ಲಾಂಚ್ ಆಗ್ತಾ ಇದೆ 30th September ಓಕೆ ಆ್ಯಂಡ್ ಇಂಗ್ಲಿಷ್ ಮೀಡಿಯಂ ಬ್ಯಾಚ್ ಕೋರ್ಸ್ 1st October ಇಂದ ಸ್ಟಾರ್ಟ್ ಆಗ್ಲಿಕ್ಕಿದೆ ಇಂಗ್ಲಿಷ್ ಮೀಡಿಯಂ ಬ್ಯಾಚ್ ಕೋರ್ಸ್ 1 year ಬ್ಯಾಚ್ ಕೋರ್ಸ್ 1st October ಇಂದ ಸ್ಟಾರ್ಟ್ ಆಗ್ಲಿಕ್ಕಿದೆ ಓಕೆ ಸೊ ಇವುಗಳ ಪ್ರಕಾರ ಸೊ ನೀವು ನಿಮ್ಮ ಪ್ರಿಪ್ರೇಷನ್ನ ಪರ್ಫೆಕ್ಟ್ ಮಾಡ್ಕೋಬಹುದು 1 year ಅಂತ ಬಂದ್ರೆ ಏನ್ ಹೇಳ್ಕೊಡ್ತಾರೆ 1 year ಅಲ್ಲಿ ಅಂತ ಬಂದ್ರೆ ಸೊ ಬೇಸಿಕ್ಸ್ ಫೌಂಡೇಶನ್ ಕೋರ್ಸಸ್ ಇರುತ್ತೆ ಅದರಲ್ಲಿ ಬೇಸಿಕ್ಸ್ ನ ಹೇಳ್ಕೊಡಲಾಗುತ್ತೆ ಕಾಂಪ್ರಿಹೆನ್ಸಿವ್ ಕೋರ್ಸಸ್ ಅದರಲ್ಲಿ ಇನ್ ಡೆಪ್ತ್ ಸಬ್ಜೆಕ್ಟ್ ಅನಾಲಿಸಿಸ್ ಮೈನ್ಸ್ ರಿಲೇಟೆಡ್ ಕೋರ್ಸ್ ಅಂತ ಬಂದಾಗ ಎಸೆ ರೈಟಿಂಗ್ ಎಥಿಕ್ಸ್ ಅಂಡ್ ಆನ್ಸರ್ ರೈಟಿಂಗ್ ಗೆ ಸಂಬಂಧಪಟ್ಟಂತೆ ಅಂಡ್ ಕರೆಂಟ್ ಅಫೇರ್ಸ್ ಕೋರ್ಸಸ್ ನಾವು ನೋಡಬಹುದು ಓಕೆ ಸೊ ಇಷ್ಟು ಏನಂತಂದ್ರೆ ಮಿಷನ್ ಕೆ ಎಸ್ ಕೆಳಗೆ ಅಥವಾ ಕಾಂಪ್ರಿಹೆನ್ಸಿವ್ ಬ್ಯಾಚ್ ಕೋರ್ಸಸ್ ಏನಿರುತ್ತೆ ಆ ಬ್ಯಾಚ್ ಕೋರ್ಸಸ್ ಅಲ್ಲಿ ನಾವು ಹೇಳ್ಕೊಡುವಂತಹ ವಿಷಯಗಳು ಈ ರೀತಿ ಇನ್ ಡೀಟೇಲ್ ಇರುತ್ತೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಟೆಸ್ಟ್ ಸೀರೀಸ್ ಮತ್ತೆ ಪಿ ಡಿ ಎಫ್ ಮಟೀರಿಯಲ್ ಡೌಟ್ ಕ್ಲಿಯರಿಂಗ್ ಸೆಷನ್ ಎಲ್ಲ ಕೂಡ ಕೌಂಟ್ ಆಗುತ್ತೆ ಅಂಡ್ ಯಾವ ಕೋರ್ಸ್ ಬೇಕಾದರೂ ನೀವು ನೋಡಬಹುದು ಸೊ ಒನ್ಸ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಕೆ ಎಸ್ ಎಸ್ ಡಿ ಎ ಎಫ್ ಡಿ ಎ ಅಂಡ್ ಪಿ ಎಸ್ ಐ ಪಿ ಸಿ ಯಾವುದೇ ಕೋರ್ಸ್ ಬೇಕಾದ್ರೆ ಅಟೆಂಡ್ ಆಗ್ಬೋದು ಓಕೆ ನೆಕ್ಸ್ಟ್ ವಿಚ್ ಆಫ್ ದ ಫಾಲೋಯಿಂಗ್ ಹ್ಯಾಸ್ ಲಾಂಚ್ಡ್ ಸೀಡ್ ಪೋರ್ಟಲ್ ಇನ್ ಬ್ಯಾಂಗ್ಲೋರ್ ಈ ಕೆಳಗಿನಗಳಲ್ಲಿ ಯಾವುದು ಬೆಂಗಳೂರಿನಲ್ಲಿ ಬೀಜ ಪೋರ್ಟಲ್ ಅನ್ನ ಪ್ರಾರಂಭಿಸಿದೆ ಸೀಡ್ ಪೋರ್ಟಲ್ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಅಗ್ರಿಕಲ್ಚರ್ ರಿಸರ್ಚ್ ICAR ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಹಾರ್ಟಿಕಲ್ಚರ್ ರಿಸರ್ಚ್ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬ್ಯಾಂಗಲೋರ್ ಓಕೆ ಯಾವುದು ಎಸ್ ಸೀಡ್ ಪೋರ್ಟಲ್ನ ಬೆಂಗಳೂರಲ್ಲಿ ಸೊ ಇಲ್ಲಿ ನಾನೇನು ಅರ್ಕ ವೆರೈಟಿ ಹೇಳಿದಿನಲ್ಲ ಆ ಅರ್ಕ ವೆರೈಟಿಗೆ ಸಂಬಂಧಪಟ್ಟಂತ ಬೀಜಗಳೇನಿದೆ ಆ ಬೀಜಗಳನ್ನ ಇತ್ತೀಚೆಗೆ ಲಾಂಚ್ ಮಾಡಿರೋ ಪೋರ್ಟಲ್ ಮುಖಾಂತರ ಯಾರು ಎಲ್ಲಿಂದ ಬೇಕಾದರೂ ಕೂಡ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಬಹುದು ಓಕೆ ಸೀಡ್ ಪೋರ್ಟಲ್ ಇಂದ ಯಾವ ವೆರೈಟಿ ಆಫ್ ವೆಜಿಟೇಬಲ್ ಕ್ರಾಪ್ಸ್ ಗೆ ಸಂಬಂಧಪಟ್ಟಂತ ಸೀಡ್ಸ್ ಬೇಕು ಅದನ್ನ ಆರ್ಡರ್ ಮಾಡ್ಬೋದು ಓಕೆ ಸೊ ಇಲ್ಲಿ ಕರೆಕ್ಟ್ ಆಪ್ಷನ್ ಅಂತ ಬಂದಾಗ ಬಿ ಇಸ್ ದ ಕರೆಕ್ಟ್ ಆಪ್ಷನ್ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಹಾರ್ಟಿಕಲ್ಚರ್ ರಿಸರ್ಚ್ ಓಕೆ ಸೊ ಬಿ ಇಸ್ ದ ಕರೆಕ್ಟ್ ಆಪ್ಷನ್ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಹಾರ್ಟಿಕಲ್ಚರ್ ರಿಸರ್ಚ್ ಸೀಡ್ ಪೋರ್ಟಲ್ ಬೆಂಗಳೂರು ಸೀಡ್ ಪೋರ್ಟಲ್ ಇನ್ ಬ್ಯಾಂಗ್ಳೂರು ಲಾಂಚ್ ಮಾಡಿದೆ ಅಂತ ನೋಡ್ತೀವಿ ಓಕೆ ಫೈನ್ ನೆಕ್ಸ್ಟ್ ಕ್ವೆಶನ್ ಆರ್ಯ ಸ್ಕೀಮ್ ಇತ್ತೀಚೆಗೆ ನ್ಯೂಸ್ ಅಲ್ಲಿ ಇರುವಂತದ್ದು ಯಾವುದಕ್ಕೆ ಸಂಬಂಧಪಟ್ಟಿದೆ ಆರ್ಯ ಸ್ಕೀಮ್ ಆರ್ಯ ಯೋಜನೆ ಇದಕ್ಕೆ ಸಂಬಂಧಿಸಿದೆ ಸ್ಕಿಲ್ ರಿಟೆನ್ಷನ್ ಇನ್ ಯೂತ್ ಯುವ ವಿದ್ಯಾರ್ಥಿಗಳಲ್ಲಿ ಕೌಶಲ್ಯಗಳನ್ನು ಉಳಿಸಿಕೊಳ್ಳುವಿಕೆ ರಿಟೈನಿಂಗ್ ಯೂತ್ ಇನ್ ಅಗ್ರಿಕಲ್ಚರ್ ಕೃಷಿಯಲ್ಲಿ ಯುವಕರನ್ನು ಉಳಿಸಿಕೊಳ್ಳುವಂಥದ್ದು ಎಂಪವರ್ ಟ್ರೈಬಲ್ ಬುಡಕಟ್ಟು ಯುವಕರಿಗೆ ಪ್ರೋತ್ಸಾಹವನ್ನು ನೀಡುವಂಥದ್ದು ಅಥವಾ ಡಿಜಿಟಲ್ ಸಾಕ್ಷರತೆಯನ್ನು ಉತ್ತೇಜಿಸುವಂಥದ್ದು ಆರ್ಯ ಸ್ಕೀಮ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಎಸ್ ಓಕೆ ಫೈನ್ ಇನ್ನು ಯಾರಾದರೂ ಆನ್ಸರ್ ಎಸ್ ಗುಡ್ ಅನಿಲ್ ಮಾನಿಕಾ ಇನ್ನು ಯಾರಾದರೂ ದೇರ್ ಆರ್ 25 ಪೀಪಲ್ ಬರೀ 3 ಜನ ಅಷ್ಟೇ ಆನ್ಸರ್ ಕೊಟ್ಟಿದ್ದೀರಾ ಓಕೆ ಸೊ ಬಿ ಯಾರೆಲ್ಲ ಕೊಟ್ಟಿದ್ದೀರಾ ವೆರಿ ಗುಡ್ ಸೊ ಬಿ ಇಸ್ ಅ ಕರೆಕ್ಟ್ ಆಪ್ಷನ್ ಸೊ ಎಸ್ಪೆಷಲಿ ಐ ಸಿ ಎ ಆರ್ ಇಂಡಿಯನ್ ಕೌನ್ಸಿಲ್ ಆಫ್ ಅಗ್ರಿಕಲ್ಚರ್ ರಿಸರ್ಚ್ ಲಾಂಚ್ ಮಾಡಿರುವಂತಹ ಸ್ಕೀಮ್ ಈಗ ಕೋವಿಡ್ ಟೈಮಲ್ಲಿ ಎಲ್ಲ ನಗರ ಪ್ರದೇಶಗಳಿಂದ ಗ್ರಾಮೀಣ ಪ್ರದೇಶಕ್ಕೆ ಮತ್ತೆ ಬರ್ತಾ ಇದೆ ರೈಟ್ ಬರ್ತಾ ಇದ್ದಾರೆ ಸೊ ಅವ್ರಿಗೇನು ಅಂತಂದ್ರೆ ಈ ಒಂದು ಸ್ಕೀಮ್ ಪ್ರಕಾರ ಅವ್ರನ್ನೆಲ್ಲ ಅಗ್ರಿಕಲ್ಚರ್ ಅಲ್ಲಿ ಉಳಿಸಿಕೊಳ್ಳುವಂಥದ್ದು ರಿಟೈನಿಂಗ್ ದ ಯೂತ್ ಓಕೆ ಇದನ್ನ ಕೃಷಿ ವಿಜ್ಞಾನ ಕೇಂದ್ರಗಳ ಮುಖಾಂತರವಾಗಿ ಈ ಯೋಜನೆಯನ್ನ ಇಂಪ್ಲಿಮೆಂಟ್ ಮಾಡಲಾಗುತ್ತೆ ಸೊ ದಿಸ್ ಪ್ರೋಗ್ರಾಮ್ ವಿಲ್ ಬಿ ಇಂಪ್ಲಿಮೆಂಟೆಡ್ ಬೈ ಕೃಷಿ ವಿಜ್ಞಾನ ಕೇಂದ್ರ ಅಂತ ನೋಡಬಹುದು ಓಕೆ ಸೊ ಬಿ ಇಸ್ ದ ಕರೆಕ್ಟ್ ಆಪ್ಷನ್ ಫೈನ್ ಕ್ಲಿಯರ್ ಅರ್ಥ ಆಗ್ತಿದ್ಯಾ ಓಕೆ
ನೆಕ್ಸ್ಟ್ ಅ ಪೈಲಟ್ ಪ್ರಾಜೆಕ್ಟ್ ಆಫ್ ಡಿಸ್ಟ್ರಿಬ್ಯೂಟಿಂಗ್ ರೆಡಿ ಟು ಈಟ್ ಸ್ಪೆಷಲ್ ಪ್ರೋಟೀನ್ ರಿಚ್ ಫುಡ್ ಟು ಚಿಲ್ಡ್ರನ್ ಆಫ್ ಫೋರ್ ಡಿಸ್ಟ್ರಿಕ್ಟ್ಸ್ ಆಫ್ ದ ಸ್ಟೇಟ್ ಇಸ್ ಲಾಂಚ್ಡ್ ಬೈ ರಾಜ್ಯದ ನಾಲ್ಕು ಜಿಲ್ಲೆಗಳ ಜಿಲ್ಲೆ ಮಕ್ಕಳಿಗೆ ಸಿದ್ಧ ಪ್ರೋಟೀನ್ ಭರಿತ ಆಹಾರವನ್ನ ವಿತರಿಸುವ ಪ್ರಾಯೋಗಿಕ ಯೋಜನೆಯನ್ನ ಯಾವ ಸಚಿವಾಲಯ ಪ್ರಾರಂಭಿಸಿದೆ ಎಸ್ ರೆಡಿ ಟು ಈಟ್ ಫುಡ್ಸ್ ಓಕೆ ಸೊ ಪ್ರೋಟೀನ್ ರಿಚ್ ರೆಡಿ ಟು ಈಟ್ ಫುಡ್ಸ್ ನ ಫೋರ್ ಡಿಸ್ಟ್ರಿಕ್ಟ್ಸ್ ಆಫ್ ದ ಸ್ಟೇಟ್ ಪ್ರೊವೈಡ್ ಮಾಡಬೇಕು ಅಂತ ಯಾವ ಮಿನಿಸ್ಟ್ರಿ ಈ ಒಂದು ಪೈಲಟ್ ಪೈಲಟ್ ಪ್ರಾಜೆಕ್ಟ್ ನ ಲಾಂಚ್ ಮಾಡಿದೆ ಮಿನಿಸ್ಟ್ರಿ ಆಫ್ ವಿಮೆನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್ ಮಿನಿಸ್ಟ್ರಿ ಆಫ್ ಹೆಲ್ತ್ ಅಂಡ್ ಫ್ಯಾಮಿಲಿ ವೆಲ್ಫೇರ್ ಮಿನಿಸ್ಟ್ರಿ ಆಫ್ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರಿ ಆಫ್ HRD ಓಕೆ ಎಸ್ ವೆರಿ ಗುಡ್ ಮಿನಿಸ್ಟ್ರಿ ಆಫ್ ವಿಮೆನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್ ಸೊ ನಮ್ಮ ರಾಜ್ಯದ ನಾಲ್ಕು ಜಿಲ್ಲೆಗಳಲ್ಲಿ ಮಕ್ಕಳಿಗೆ ರೆಡಿ ಟು ಈಟ್ ಸ್ಪೆಷಲ್ ಪ್ರೋಟೀನ್ ಫುಡ್ ನ ಕೊಡಬೇಕು ಅಂತ ಒಂದು ಪೈಲಟ್ ಪ್ರಾಜೆಕ್ಟ್ ನ ಸ್ಟಾರ್ಟ್ ಮಾಡಿದೆ ಓಕೆ ನೆಕ್ಸ್ಟ್ ಶರಾವತಿ ವ್ಯಾಲಿ ಇಸ್ ನೋನ್ ಫಾರ್ ದ ಕನ್ಸರ್ವೇಷನ್ ಆಫ್ ವಿಚ್ ಸ್ಪೀಷಿಯಸ್ ಶರಾವತಿ ಕಣಿವೆ ಈ ಕೆಳಗಿನ ಯಾವ ಪ್ರಾಣಿಗಳ ಸಂರಕ್ಷಣೆಗೆ ಹೆಸರುವಾಸಿಯಾಗಿದೆ ಸ್ಲಾತ್ ಬೇರ್ ಕರಡಿ ಲಯನ್ ಟೇಲ್ಡ್ ಮಕಾವ್ ಅಥವಾ ಬ್ಲಾಕ್ ಪ್ಯಾಂಥರ್ ಅಥವಾ ಪ್ಯಾಂಗೋಲಿನ್ ಯಾವ ಪ್ರಾಣಿಗಳ ಸಂರಕ್ಷಣೆಗೆ ಹೆಸರುವಾಸಿಯಾಗಿರುವಂತದ್ದು ಶರಾವತಿ ಕಣಿವೆ ಎಸ್ ಎನಿವನ್ ಇನ್ನು ಯಾರಾದ್ರೂ ಆನ್ಸರ್ ಮಾಡ್ಬೋದಾ ಓಕೆ ಓಕೆ ರಾಜೇಶ್ ಅಂಡ್ ಮನಿಕಾ ನೀವಿಬ್ಬರೇ ಕರೆಕ್ಟ್ ಆಪ್ಷನ್ ಕೊಟ್ಟಿದ್ದೀರಾ ಎಸ್ ವನಿತಾ ಆ್ಯಂಡ್ ಲೈನ್ ಟೇಲ್ಡ್ ಮಕಾವ್ ಅಂತ ಬಂದಾಗ ಇದರ ಒಂದು ಕನ್ಸರ್ವೇಷನ್ ಅಥವಾ ಸಂರಕ್ಷಣೆ ಅನ್ನೋದು ಶರಾವತಿ ಕಣಿವೆಯಲ್ಲಿ ಆಗತ್ತೆ ಅಂತ ನೋಡ್ತೀವಿ ಲಯನ್ ಟೇಲ್ಡ್ ಮಕಾವ್ ಇಸ್ ದ ಕರೆಕ್ಟ್ ಆಪ್ಷನ್ ಓಕೆ ಲಯನ್ ಟೇಲ್ಡ್ ಮಕಾವ್ ಸೊ ಶರಾವತಿ ವ್ಯಾಲಿ ಇಸ್ ನೋನ್ ಫಾರ್ ದ ಕನ್ಸರ್ವೇಷನ್ ಆಫ್ ದ ಸ್ಪೀಷೀಸ್ ಫೈನ್ ನೆಕ್ಸ್ಟ್ ಕ್ವೆಶನ್ A first of its kind initiative, State Health Register, will be launched by which of the following state? ಈ ರೀತಿಯ ಮೊದಲ ಉಪಕ್ರಮ ದೇಶದಲ್ಲಿ ಏನು ಈ ಉಪಕ್ರಮ ಅಂತ ಬಂದ್ರೆ ರಾಜ್ಯ ಆರೋಗ್ಯ ನೋಂದಣಿಯನ್ನ ಈ ಕೆಳಗಿನ ಯಾವ ರಾಜ್ಯದಿಂದ ಪ್ರಾರಂಭಿಸಲಾಗುತ್ತೆ ಸ್ಟೇಟ್ ಹೆಲ್ತ್ ರಿಜಿಸ್ಟರ್ ನ ಮೇಂಟೈನ್ ಮಾಡಬೇಕು ಅಂತ ಫಾರ್ ದ ಫಸ್ಟ್ ಟೈಮ್ ಈ ರೀತಿಯಾಗಿರುವಂತಹ ಉಪಕ್ರಮವನ್ನ ಯಾವ ರಾಜ್ಯ ಕೈಗೊಂಡಿದೆ ಕರ್ನಾಟಕ ಕೇರಳ ಡೆಲ್ಲಿ ಆಂಧ್ರಪ್ರದೇಶ ಓಕೆ ಸೊ ಅಲ್ಲಿ ನೋಡ್ಬೇಕಾದ್ರೆ ಕರ್ನಾಟಕ ಇಸ್ ದ ಕರೆಕ್ಟ್ ಆಪ್ಷನ್ ಸೊ ಇಲ್ಲಿ ಸ್ಟೇಟ್ ಅಲ್ಲಿ ಪ್ರತಿಯೊಬ್ಬರದು ಹೆಲ್ತ್ ರಿಲೇಟೆಡ್ ಡೇಟಾವನ್ನ ಮೇಂಟೈನ್ ಮಾಡಬೇಕು ಸ್ಟೇಟ್ ಹೆಲ್ತ್ ರಿಜಿಸ್ಟರ್ ಅನ್ನ ಮೇಂಟೈನ್ ಮಾಡಬೇಕು ಅಂತ ಸೊ ಕರ್ನಾಟಕ ಮಾಡಿರುವಂತದ್ದನ್ನ ನಾವು ನೋಡ್ತೀವಿ ಓಕೆ ಸೊ ಈ ರೀತಿ ಮೊದಲ ಬಾರಿಗೆ ದೇಶದಲ್ಲಿ ಮಾಡಿರುವಂತದ್ದು ನಮ್ಮ ಕರ್ನಾಟಕ ಸೊ ಆಶಾ ವರ್ಕರ್ಸ್ ಮತ್ತೆ ಹೆಲ್ತ್ ಕೇರ್ ಪ್ರೊಫೆಷನಲ್ಸ್ ಇಂದ ಪ್ರತಿಯೊಂದು ಮನೆಗೆ ಹೋಗಿ ಹೆಲ್ತ್ ಕೇರ್ ಡೇಟಾವನ್ನ ಹೆಲ್ತ್ ರಿಲೇಟೆಡ್ ಡೇಟಾವನ್ನ ಕಲೆಕ್ಟ್ ಮಾಡಿ ಅದನ್ನ ಒಂದು ರಿಜಿಸ್ಟರ್ ಮೇಂಟೈನ್ ಮಾಡುವಂತದ್ದು ಈ ಒಂದು ಇನಿಷಿಯೇಟಿವ್ ಓಕೆ ನೆಕ್ಸ್ಟ್ ವಿಚ್ ಆಫ್ ದ ಫಾಲೋಯಿಂಗ್ ಡಿಸ್ಟ್ರಿಕ್ಟ್ಸ್ ಇನ್ ಕರ್ನಾಟಕ ಹ್ಯಾಸ್ ಸೀನ್ ಮ್ಯಾಸಿವ್ ಡಿಗ್ರೇಡೇಷನ್ ಆಫ್ ಫಾರೆಸ್ಟ್ ಕವರ್ ಕರ್ನಾಟಕದ ಈ ಕೆಳಗಿನ ಯಾವ ಜಿಲ್ಲೆಗಳಲ್ಲಿ ಅರಣ್ಯ ವ್ಯಾಪ್ತಿಯು ಭಾರೀ ಪ್ರಮಾಣದಲ್ಲಿ ಕುಸಿದಿದೆ ಡಿಗ್ರೇಡೇಷನ್ ಫಾರೆಸ್ಟ್ ಕವರ್ ಡಿಗ್ರೇಡ್ ಆಗಿರುವಂತದ್ದು ಅರಣ್ಯ ವ್ಯಾಪ್ತಿ ಭಾರಿ ಪ್ರಮಾಣದಲ್ಲಿ ಕುಸಿದಿರುವಂತಹ ಜಿಲ್ಲೆ ಯಾವುದು ಶಿವಮೊಗ್ಗ ಉತ್ತರ ಕನ್ನಡ ದಕ್ಷಿಣ ಕನ್ನಡ ಚಿಕ್ಕಮಗಳೂರು
ಎಸ್. ಇನ್ನು ಯಾರಾದ್ರೂ? ಓಕೆ, ಸೊ ಬಿ ಯಾರೆಲ್ಲ ಕೊಟ್ಟಿದ್ದೀರಾ? ಕರೆಕ್ಟ್ ಆಪ್ಷನ್. ಸೊ ಉತ್ತರ ಕನ್ನಡದಲ್ಲಿ ಭಾರಿ ಪ್ರಮಾಣದಲ್ಲಿ ಅರಣ್ಯ ವ್ಯಾಪ್ತಿ ಕುಸಿದಿರುವಂಥದ್ದು ಅಥವಾ ಮ್ಯಾಸಿವ್ ಡಿಗ್ರೆಡೇಷನ್ ಆಫ್ ಫಾರೆಸ್ಟ್ ಕವರ್ ಇನ್ ಉತ್ತರ ಕನ್ನಡ ಅಂತ ನಾವಿಲ್ಲಿ ನೋಡಬಹುದು. ಓಕೆ ಫೈನ್. ಓಕೆ, ಸೊ ಇಷ್ಟು ಏನಂತಂದ್ರೆ ಇವತ್ತಿಗೆ ಸಂಬಂಧಪಟ್ಟಿರೋ ಕೆಲವೊಂದು ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್. ಓಕೆ, ಸೊ ಟುಡೇ ಟುಡೇಸ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್. ಎಸ್ ಶ್ರೀಧರ್ ಅವರೇ, ಲೇಟ್ ಆಗಿ ಜಾಯ್ನ್ ಆಗಿದ್ದೀರಾ. ಓಕೆ, ಸೊ ಈ ಎಲ್ಲ ಕ್ಲಾಸಸ್ನ ಥಿಯೋರಟಿಕಲಿ ಆಗಿ ಪಡಿಬೇಕು ಅಥವಾ ಥಿಯರಿ ಕ್ಲಾಸಸ್ ಈ ಒಂದು ಕಾನ್ಸೆಪ್ಟ್ಸ್ಗೆ ಇನ್ ಡೀಟೇಲ್ ಎಕ್ಸ್ಪ್ಲನೇಷನ್ಸ್ ಅಂತ ಬಂದರೆ ಸಬ್ಸ್ಕ್ರಿಪ್ಷನ್ ಮಾಡೋದು ವೆರಿ ಇಂಪಾರ್ಟೆಂಟ್. ಸೊ ಸಬ್ಸ್ಕ್ರಿಪ್ಷನ್ಗೋಸ್ಕರ ನನ್ನ ರೆಫರಲ್ ಕೋಡ್ ರೀಟಾ ಲೈಫ್ನ ಬಳಕೆ ಮಾಡಿ. ಸೊ ನಿಮಗೆ 10% ಡಿಸ್ಕೌಂಟ್ನ ಕೊಡಲಾಗುತ್ತೆ. ಓಕೆ ಫೈನ್. ಸೊ ಇಲ್ಲಿ 6 ಮಂತ್ ಸಬ್ಸ್ಕ್ರಿಪ್ಷನ್. ಎಸ್, ಸೊ ನಾಳೆ ಆ್ಯಪಲ್ಲಿ ಸ್ಪೆಷಲ್ ಕ್ಲಾಸ್ ಇದೆ. ಓಕೆ, ಸೊ ನಾಳೆ ಅನ್ಅಕಾಡೆಮಿ ಫ್ರೀ ಸ್ಪೆಷಲ್ ಕ್ಲಾಸ್, ಸ್ಪೆಷಲ್ ಲೈವ್ ಕ್ಲಾಸ್ 10:55 AM ಇರುತ್ತೆ. ಓಕೆ, ಸೊ 10:55 AM ಅನ್ಅಕಾಡೆಮಿ ಸ್ಪೆಷಲ್ ಫ್ರೀ ಸ್ಪೆಷಲ್ ಕ್ಲಾಸ್. ಓಕೆ, ಎಸ್, ಕರೆಂಟ್ ಅಫೇರ್ಸ್ ಕ್ಲಾಸ್. ಸೊ ನನ್ನ ರೆಫರಲ್ ಕೋಡ್ ರೀಟಾ ಲೈವ್ನ ಬಳಕೆ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ, ಓಕೆ, ಎಸ್, ನಂದು ಟೆಕ್ನಿಕಲ್ ಇಶ್ಯೂಸ್, ಸೊ ಹಾಗಾಗಿ ಲೇಟಾಗಿ ಜಾಯ್ನ್ ಆಗಿದ್ದೇನೆ. ಸೊ ನಾಳೆ ಮತ್ತೆ ಕ್ಲಾಸ್ 6:30 ಯೂಟ್ಯೂಬ್ ಸೆಷನ್ ಇರುತ್ತೆ. ಇನ್ನು ಕೆಲವೊಂದು ಕರೆಂಟ್ ಅಫೇರ್ಸ್ MCQs ನೋಡೋಣ 6:30 PM. ಎಸ್, ಸೊ ನ್ಯೂ ಬ್ಯಾಚಸ್ ಎಲ್ಲ ಯೂಟ್ಯೂಬ್ ಅಲ್ಲ, ಇವೆಲ್ಲ ಅನ್ಅಕಾಡೆಮಿ ಪ್ಲಸ್ ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಅನ್ಅಕಾಡೆಮಿ ಅಪ್ಲಿಕೇಶನ್ ಪ್ಲಸ್ ಅಲ್ಲಿ ಸ್ಟಾರ್ಟ್ ಮಾಡುವಂತ ಕ್ಲಾಸಸ್. ಆ ಕ್ಲಾಸಸ್ ಅಟೆಂಡ್ ಆಗ್ಬೇಕು ಅಂದ್ರೆ ಸಬ್ಸ್ಕ್ರಿಪ್ಷನ್ ಇಂಪಾರ್ಟೆಂಟ್. ಸಬ್ಸ್ಕ್ರೈಬ್ ಮಾಡ್ಬೇಕಾದ್ರೆ ರೆಫರಲ್ ಕೋಡ್ ಯೂಸ್ ಮಾಡಿ ನಿಮ್ಗೆ 10% ಡಿಸ್ಕೌಂಟ್ ಸಿಗುತ್ತೆ. ಓಕೆ ಫೈನ್, ಎನಿ ಡೌಟ್ಸ್? ಸೊ ದಯಮಾಡಿ ವಿಡಿಯೋನ ಆದಷ್ಟು ನಿಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಶೇರ್ ಮಾಡಿ. ಇಫ್ ಯು ಲೈಕ್ ದ ವಿಡಿಯೋ, ಸೊ ಪ್ಲೀಸ್ ಲೈಕ್ ಬಟನ್ ಕ್ಲಿಕ್ ಮಾಡಿ ಅಂಡ್ ಶೇರ್ ಮಾಡಿ. ಓಕೆ, ಸೊ ಸಬ್ಸ್ಕ್ರಿಪ್ಷನ್ ಹೇಗೆ ಮಾಡೋದು ಅಂತ ಬಂದ್ರೆ ಅನ್ಅಕಾಡೆಮಿ ಆ್ಯಪ್ ಡೌನ್ಲೋಡ್ ಮಾಡಿ ಕರ್ನಾಟಕ PSC ಕ್ಯಾಟಗರಿನ ಸರ್ಚ್ ಮಾಡಿದಾಗ ಇಲ್ಲಿ ಗೆಟ್ ಸಬ್ಸ್ಕ್ರಿಪ್ಷನ್ ಇರುತ್ತೆ, ಇಲ್ಲಿ ಕ್ಲಿಕ್ ಮಾಡಿ. ಓಕೆ, ಆ್ಯಂಡ್ ಸೆಕೆಂಡ್ ಪ್ರೊಸೀಜರ್, ನಿಮಗೆ ಯಾವುದು ಅನುಕೂಲವಾಗುತ್ತೋ, ಓಕೆ, ಸೊ ಆ ಒಂದು ಪ್ಲಾನ್ನ ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ ಹ್ಯಾವ್ ರೆಫ್ರಲ್ ಕೋಡ್ ಅಂತ ಏನಿದೆ ಅಲ್ಲ, ಇಲ್ಲಿ ನನ್ನ ರೆಫ್ರಲ್ ಕೋಡ್ನ ಹಾಕಿ. ಓಕೆ, ರೀಟಾ ಲೈವ್ ಅನ್ನ ರೆಫ್ರಲ್ ಕೋಡ್ನ ಹಾಕ್ಬಿಟ್ಟು ಅಪ್ಲೈ ಅಂತ ಕೊಡಿ. ಓಕೆ, ಅಪ್ಲೈ ಅಂತ ಕೊಟ್ಟಾಗ 10% ಆಫ್ ಆಗುತ್ತೆ. ಸೊ 10% ಆಫ್ ಆದಾಗ ಸೊ ನೀವು ಪ್ರೊಸೀಡ್ ಟು ದ ಪೇಮೆಂಟ್ ನೆಕ್ಸ್ಟ್ ಸ್ಟೆಪ್. ಎಸ್, ಹಾಯ್ ಜಯಶೀಲ್ ಅವರೇ. ದೆನ್ ಪೇಮೆಂಟ್ ಮೆಥಡ್, ನಿಮಗೆ ಅನುಕೂಲವಾಗುವಂತ ಪೇಮೆಂಟ್ ಮೆಥಡ್ನ ಸೆಲೆಕ್ಟ್ ಮಾಡ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನು ಅಂತಂದ್ರೆ, ನಮ್ಮ ಹತ್ರ EMI ಫೆಸಿಲಿಟೀಸ್ ಕೂಡ ಇದೆ. ಆಲ್ ಅಟ್ ಒನ್ಸ್ ನೀವು 1 ಇಯರ್ ಅಥವಾ 2 ಇಯರ್ ಸಬ್ಸ್ಕ್ರಿಪ್ಷನ್ಗೆ ಪೇ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ, ನೀವು EMI ಫಾರ್ಮ್ ಅಲ್ಲಿ ಬಜಾಜ್ ಫಿನ್ಸೇವ್ ಆಗಿರ್ಬೋದು ಅಥವಾ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ EMIಗಳ ಮೂಲಕವಾಗಿ ನೀವು ಸಬ್ಸ್ಕ್ರಿಪ್ಷನ್ ಮಾಡ್ಕೋಬಹುದು. ಸೊ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡ್ರೆ ನೀವು ಯಾವ ಬ್ಯಾಚ್ ಕೋರ್ಸ್ ಬೇಕಾದ್ರೂ ಅಟೆಂಡ್ ಮಾಡಬಹುದು. ಜೊತೆಗೆ ಯಾವ್ದೆಲ್ಲ ಟೆಸ್ಟ್ ಸಿರೀಸ್ ಇದೆ, ಸೊ ಟೆಸ್ಟ್ ಸಿರೀಸ್ನ ನೀವು ಅಟೆಂಡ್ ಮಾಡಬಹುದು. ಓಕೆ, ಸೊ ವಾಟ್ ಆರ್ ದ ಟೆಸ್ಟ್ ಸಿರೀಸ್ ಇದೆ, ಟೆಸ್ಟ್ ಸಿರೀಸ್ನ ನೀವು ಅಟೆಂಡ್ ಮಾಡಬಹುದು. ಆ್ಯಂಡ್ ಜೊತೆಗೆ ಬರುವಂಥ ಮೇನ್ಸ್ ಟೆಸ್ಟ್ ಸಿರೀಸ್ನ ಅಟೆಂಡ್ ಮಾಡಬಹುದು. ಸೊ ಈ ರೀತಿ ಹಲವಾರು ಆಪ್ಷನ್ಸ್ ಇದೆ ಅಂತ ನೋಡ್ಬೋದು. ಓಕೆ, ಎಸ್ ನದಾಫ್, ಹಲೋ. ಸೊ ಹೋಪ್ ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಅನ್ಕೊಳ್ತೀನಿ, ಬಿಕಾಸ್ ಸಬ್ಸ್ಕ್ರಿಪ್ಷನ್ ಕವರ್ಸ್ ಎವ್ರಿಥಿಂಗ್. ಒಳಗಡೆ ನೀವು ಜಸ್ಟ್ ಟೆಸ್ಟ್ ಸಿರೀಸ್ಗೆ ಎಷ್ಟು ಅಮೌಂಟ್ನ ಪೇ ಮಾಡ್ತೀರಾ, ಬಟ್ ಟೆಸ್ಟ್ ಸಿರೀಸ್ ಜೊತೆಗೆ ಇಲ್ಲಿ ಕ್ಲಾಸಸ್ PDF ಫಾರ್ಮೆಟ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಸೊ ಇಟ್ ಇಸ್ ಮೋರ್ ಬೆನಿಫಿಷಿಯಲ್, ರೈಟ್? ಅಂಡ್ ಈಗಾಗಲೇ ದೇರ್ ಆರ್ ಮೆನಿ ಸ್ಟೂಡೆಂಟ್ಸ್ ಪ್ಲಸ್ ಕ್ಲಾಸಸ್ ಅಲ್ಲಿ, ಅಂಡ್ ಕ್ಲಾಸಸ್ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇನ್ ಡೀಟೇಲ್ ಕಾನ್ಸೆಪ್ಟ್ಸ್ ಎಕ್ಸ್ಪ್ಲನೇಷನ್ ವಿತ್ ಟಾಪ್ ಎಜುಕೇಟರ್ಸ್ ಆನ್ ಅಕಾಡೆಮಿ. ಓಕೆ, ಸೊ ಹೋಪ್ ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಅನ್ಕೊಳ್ತೀನಿ.
So this is your Run Academy. Hope you'll subscribe, and thank you so much for attending the class. Okay, so now it's 6:30 session only. Yes, class mugitu jayashilare. ನಾಳೆ ಮತ್ತೆ 6:30 ನೀವು ವಿಡಿಯೋ ರೆಕಾರ್ಡಿಂಗ್ನ ನೋಡಬಹುದು. ಸೊ ಆಫ್ಟರ್ 10 to 15 minutes ವಿಡಿಯೋ ರೆಕಾರ್ಡ್ ಆದಮೇಲೆ ದಿಸ್ ಇಸ್ ಅವೈಲೇಬಲ್. ಓಕೆ ಫೈನ್. ಸೊ ಇನ್ನು ಯಾರಿಗಾದರೂ ಏನಾದರೂ ಡೌಟ್ಸ್ ಇದೆಯಾ? Okay, so if anyone have the doubts, so let's wind up and finish up the class. Okay, fine. So thank you so much. See you tomorrow. Bye-bye.